ಬೆಳಗಾವಿ ವಿಧಾನ ಪರಿಷತ್ ಚುನಾವಣೆಗೆ ಎರಡು ಸ್ಥಾನ ಆಯ್ಕೆ ಮಾಡಬೇಕಾಗುತ್ತದೆ. ಈಗಾಗಲೇ ಬಿಜೆಪಿಯಿಂದ ಒಬ್ಬ ಅಭ್ಯರ್ಥಿ ಸ್ಪರ್ಧೆ ನಡೆಸುವ ಸಾಧ್ಯತೆ ಹೆಚ್ಚಿದೆ ಎಂದು ಕೆಎಂಎಫ್ ಅಧ್ಯಕ್ಷ ಬಾಲಚಂದ್ರ ಜಾರಕಿಹೊಳಿ ಹೇಳಿದರು. ಸೋಮವಾರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಿಧಾನ ಪರಿಷತ್ ಚುನಾವಣೆಯಲ್ಲಿ ಬೆಳಗಾವಿಯ ಎರಡು ಸ್ಥಾನಗಳ ಪೈಕಿ ಒಬ್ಬರನ್ನು ಆಯ್ಕೆ ಮಾಡುವ ಸಾಧ್ಯತೆ ಇದೆ. ಇನ್ನೊಂದು ಅಭ್ಯರ್ಥಿ ಆಯ್ಕೆಯ ಬಗ್ಗೆ ಚರ್ಚೆ ನಡೆಸಲಾಗುತ್ತಿದೆ. ಎರಡು ಸ್ಥಾನಗಳಲ್ಲಿ ನಮ್ಮ ಅಭ್ಯರ್ಥಿ ಗೆಲುವು ಸಾಧಿಸಬೇಕೆಂಬ ಆಸೆ ಇದೆ ಎಂದರು. ಬೆಳಗಾವಿನಿಂದ ಎರಡು ಸೀಟ್ ಆಯ್ಕೆ ಮಾಡಬೇಕಾಗ್ತೈತಿ. ಸೊ ಈಗಾಗಲೇ ನಮ್ಮ ಭಾರತೀಯ ಜನತಾ ಪಕ್ಷದ ಒಂದೇ ಕ್ಯಾಂಡಿಡೇಟ್ ನಿಲ್ಲುವಂಥ ಸಾಧ್ಯತೆ ಇದೆ. ಇನ್ನೊಂದು ಕ್ಯಾಂಡಿಡೇಟು ಯಾರಿಗೆ ಮಾಡಬೇಕಂತೇಳಿ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. ಅದಕ್ಕೆ ಎರಡೂ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಬೇಕಂತ ನಮ್ಮ ಆಸೆ ಇದೆ. ಅದಕ್ಕೆ ನಮ್ಮ ಅರಮಾವ ಕ್ಷೇತ್ರದಲ್ಲಿ 625 ಮತದಾರದಾರ್ರೆ ಗೋಕಾಕಲ್ಲೂ ಅಷ್ಟದಾರು. ಅದಕ್ಕೆ ನಾವೆಲ್ಲರೂ ಸೇರಿ ಒಂದು ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕೋದು, ಇನ್ನೊಂದು ಓಟ್ ಯಾರಿಗೆ ಹಾಕೋದು ಅಂತೇಳಿ ಚರ್ಚೆ ಮಾಡೋದು. ಎರಡು ಸೀಟ್ ನಮ್ಮ ಗೆಲ್ಲ ಅಂತೇಳಿ ದೇವ್ರ ಕಡೆ ಮತ್ತು ಜನರಲ್ಲಿ ಪ್ರಾರ್ಥನೆ ಮಾಡ್ಕೋತೇನೆ. ಸರ್, ನಮ್ಮ ಸಹೋದರರು ಕೂಡ ಒಂದೇನು ಆಕಾಂಕ್ಷೆ ಇದ್ದಾರೆ, ಅವ್ರಿಗೆಲ್ಲ ಎರಡನೇ ಓಟ್ ಹಾಕ್ಲಿಕ್ಕೆ ವಿಚಾರ ಇಲ್ಲ ಅಂದ್ರೆ ಇನ್ನೂ ಯಾರು ನಿಲ್ತಾರ ಅಂತ ಗೊತ್ತಾಗಿಲ್ಲಲ್ಲ. ಅದಕ್ಕೆ ಎರಡನೇ ಓಟ್ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತೇಳಿ ಮಾತಾಡ್ಕೊಂಡು ಆದಷ್ಟು ನಾ ಹೇಳಲ್ಲ. ನಮ್ಮ ಗುಂಪಿಗೆ ಸಂಬಂಧಪಟ್ಟಂತ ಎರಡು ಕ್ಯಾಂಡಿಡೇಟ್ ಗೆಲ್ಲತ್ತ ನಮ್ಮ ಆಸೆ ಇದೆ, ಪ್ರಯತ್ನ ಮಾಡ್ತವ್ರೆ. ಸರ್, ಒಂದೇ ತಮ್ಮ ಸಹೋದರ ಲಕ್ಕನ್ ಜಗಳ ಸ್ಪರ್ಧೆ ಮಾಡಿದ್ರೆ ಸರ್ ಅವ್ರು ಸಪೋರ್ಟ್ ಮಾಡ್ತಿರ್ತಾರೆ? ಅಲ್ಲಲ್ಲ ಅಂದರೆ ನೋಡೋಣ ಈಗ, ಯಾಕಂದ್ರೆ ಪಾರ್ಟಿಯಿಂದ ಯಾವ ಥರ ಒಂದು ಕ್ಯಾಂಡಿಡೇಟ್ ಮಾಡ್ತಾರೋ ಎರಡು ಮಾಡ್ತಾರೋ ಇನ್ನೂ ಗೊತ್ತಿಲ್ಲಲ್ಲ. ಆದ ನಂತರ ನಾಮಿನೇಷನ್ ಎಲ್ಲ ಮುಗಿದ ನಂತರ ಒಂದು ನಿರ್ಧಾರಕ್ಕೆ ಬರ್ತವ್ರೆ. ಅದು ಕಿತ್ತೂರು ಕರ್ನಾಟಕ ಆಗಿದ್ದು ಭಾಳ ಸಂತೋಷ ಇದೆ, ಒಳ್ಳೇದಾಯಿತು. ಯಾಕಂದರೆ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಆಯಿತು, ನಮ್ಮ ಇಡೀ ಮುಂಬೈ ಕರ್ನಾಟಕ, ಉತ್ತರ ಕರ್ನಾಟಕ ಅನ್ನೋದು ಕಿತ್ತೂರು ಕರ್ನಾಟಕ ಇದೆ. ಭಾಳ ಸಂತೋಷ ವಿಚಾರ. ಮುಂದಿನ ದಿನಮಾದಲ್ಲಿ ಕನ್ನಡಕ್ಕೆ ಇನ್ನೂ ಒಳ್ಳೇದಾಗುತ್ತೆ ಅಂತೇಳಿ ನನ್ನ ಆಸೆ ಇದೆ, ಒಳ್ಳೇದಾಗುತ್ತೆ. ಈ ಅದ್ರ ಬಗ್ಗೆ ಇಲ್ಲ, ದೊಡ್ಡವರು ಮಾತಾಡ್ತಾರೆ. ಅರಭಾವಿ ಮತಕ್ಷೇತ್ರದಲ್ಲಿ 625 ಮತದಾರರಿದ್ದಾರೆ. ಅಷ್ಟೇ ಮತದಾರರು ಗೋಕಾಕ್ನಲ್ಲಿಯೂ ಇದ್ದಾರೆ. ಒಂದು ಮತ ಬಿಜೆಪಿ ಅಭ್ಯರ್ಥಿಗೆ ಹಾಗೂ ಇನ್ನೊಂದು ಮತ ಯಾರಿಗೆ ಹಾಕಬೇಕು ಎಂಬುದು ಚರ್ಚೆ ಮಾಡಲಾಗುತ್ತಿದೆ. ಇಬ್ಬರು ಅಭ್ಯರ್ಥಿಗಳು ಬಿಜೆಪಿಯವರೇ ಗೆಲುವು ಸಾಧಿಸಬೇಕೆಂದು ಮತದಾರರಲ್ಲಿ ಕೇಳಿಕೊಳ್ಳುತ್ತೇವೆ ಎಂದರು. ರಾಜ್ ಹಿರೇಮಠ್, ಕನ್ನಡಮ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ.